ಕ್ವಾಡಿ ಗ್ವಾಪುರ ಮುರಿದು ಬಿದ್ದಾವ ಛತ್ರ ಚಾಮರ ಬೋಳು ಬೊಕ್ಕಸ ಬಾಳು ತತ್ತರ ಆಳು ಮಂದಿಯ ಕೊಳ್ಳು ಅಬ್ಬರ ನೀತಿಯ ಸತ್ತುವಾದ ನೆಲದಿ ಒಂದದ ಅರಮನೆಯೇ ನೀತಿಯ ಸತ್ತುವಾದ ನೆಲದಿ ಒಂದದ ಅರಮನೆ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆಯೇ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಬಿರುಕು ಬಿಟ್ಟಾವ ಕ್ವಾಡಿ ಗ್ವಾಪುರ ಕ್ವಾಡಿ ಗ್ವಾಪುರ ಮುರಿದು ಬಿದ್ದಾವ ಛತ್ರ ಚಾಮರ ಛತ್ರ ಚಾಮರ ತಿರುಗಿ ಬಂದದ ಧರೆಗೆ ದ್ವಾಪರ ತಿರುಗು ಕಾಲದ ತೇರಿನ ಥರ ದೊರೆಗಳಾಟಕ್ಕೆ ವರಸೆ ಸಾವಿರ ನೂರು ದೊರೆಗಳು ಯಾರು ಜನಪರ ಹಸಿದಾಗ ನುಂಗೀತೆ ಹಸಿ ಸುಳ್ಳೆ ಸತ್ಯವಾ ಬದುಕಲ್ಲಿ ಬೆರೆತಿಹುದು ಭ್ರಮೆಯಾಗ ವಾಸ್ತವ ಅಧಿಕಾರ ಅಭಿಮಾನ ಅತಿಯಾಸೆ ಹುತ್ತದಾಗ ಗತಿಸುತ್ತಾಗತ ಕಾಲ ಕಥೆಯಾಗಿದೆ ಕಾಲದ ಉರುಳ ಕೊರಳಿಗೆ ಬಿಗಿದು ರೂಸಿದ ಅರಮನೆ ತಾಳವ ಹೊಸೆದು ನಾಳಿನ ದೆಸೆಯೇ ಮಾಸಿದ ಅರಮನೆ ಕಳ್ಳಾನ ತಲೆಯ ಬಾಗಿದ ಡೂಗು ಬೆನ್ನಿನ ಅರಮನೆ ಸುಳ್ಳೆ ತಳುಕು ತೋರಿ ಬೀಗೋ ಪೊಳ್ಳಿನ ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಕುದುರೆ ಎಡವಿ ಜಾಗದಾಗ ಕಟ್ಟಿದ ಈ ಊರೇ ನಮ್ಮ ಊರು ಕುದುರೆ ಎಡವು ಕುದುರೆಡವು. ಇದು ಕತೆ. ಈ ನಮ್ಮ ಕುದುರೆಡವು ಊರಿಂದೆ ಗಾಂಧಾರಿ, ಅಗಸ್ತ್ಯ, ಸ್ವಯಂಭೂ ಮಗಳು ಪ್ರಸೂತಿ, ಪರಶುವನ ಹೆಂಡತಿ ದಾಕ್ಷಾಯಿಣಿ, ಅರ್ಜುನ ಹಿಂಗ ಎಲ್ಲರೂ ಬಂದು ಹೋಗ್ತಾರ. ಹೌದಾ? ಈ ಊರನ್ನ ಸಾಮಾನ್ಯದ್ದು ಅಂತ ಅನ್ಕೋಬೇಡ್ರವ. ನೀವೆಲ್ಲ ಈ ಊರಿಗೆ ಸೊಸೆಯಾಗಿ ಬಂದಿರೋದೇ ಎಷ್ಟು ಪುಣ್ಯ ಮಾಡಿರಿ ಗೊತ್ತೈತೇನೆ. ಅಂಥ ಭೈರವ ನಾಯಕನ ವಂಶಾವಳಿನೇ ಈ ವಂಶ. ಮಹಾಭಾರತ ರಾಮಾಯಣಕ್ಕಿಂತ ದೊಡ್ಡ ಕಥಿನಿ. ಸದ್ಯಕ್ಕೆ ಸಣ್ಣದಾಗ ಎಷ್ಟು ಬೇಕೋ ಅಷ್ಟರಾಗೂ ಮ್ಯಾಲ ಹೇಳಿನಿ. ಇನ್ನು ಉಳಿದಿದ್ದನ್ನು ಇನ್ಯಾವಾಗಾನ ಹೇಳ್ತೀನಿ. ಕನಸುಗಳು ಅನ್ನೋವು ಈ ವಂಶಕ್ಕೆ ಎಂತೆಂಥ ಸೂಚನೆ ಕೊಟ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾವ. ಈ ಊರು ಹುಟ್ಟಿದ್ದೇ ಆ ಭೈರವ ನಾಯಕ ಕಂಡ ಕನಸಿಂದ. ಆತನ ಕುಲದೈವ ಭೈರವೇಶ್ವರ. ನಿಮ್ಮ ಅತ್ತೆ ಕಣ್ಣಿಗೆ ಕಾಣಿಸಿದ್ದೆ ಆ ಕುಲದೈವದ ಕನಸು. ಈ ಊರನ್ನು ಕಟ್ಟಿದ್ದು ಈ ಅರಮನೆಯವರು. ಈ ಅರಮನೆಯಾಗ ಕಂಡ ಕನಸು ನನಸು ಹಾಗೆ ಆಗ್ತೈತಿ. ಕರೆವಾದ್ರೆ ನಮ್ಮ ಕಷ್ಟ ಎಲ್ಲ ನೀಗ್ತಾವ? ಕನಸು ಬಿತ್ತಲ್ಲವ್ವ, ಇನ್ನೇನಿದ್ರು ನನಸಾಗದಷ್ಟೇ ಉಳಿದಿರೋದು. ಅದು ಆಗ್ತೈತಿ ಚಿಟಕಿ ಹೊಡೆಯೋದ್ರಾಗ. ಮುಂದೇನು ಮಾಡ್ಬೇಕಾಗ್ತದೆ? ನೀವು ಕನಸ ಕಂಡ್ರಲ್ಲವ ಪೆಟ್ಟಿಗೆ, ಅದನ್ನ ಹುಡುಕ್ಬೇಕು. ಅದೆಲ್ಲಿ ಸಿಗ್ತೈತಿ? ಆಯ್ತು ಬಿಡ್ರಿ. ಇವಾಗ ಅತ್ತಿ ಅದೇ ಕನ್ಸಿಗೆ ಹೋದಂಗೆ ಆ ಪೆಟ್ಟಿಗೆನ ನೋಡ್ದಂಗೆ. ಯಾಕವ ಹಂಗಂದಿ? ಗೊತ್ತಾಗ್ತೈತೆ ನೋಡ್ರಿ. ನೋಡತ್ತಿ, ನಾವು 5 ಮಂದಿ ಸೊಸೆ ನಿನಗೆ. ನಮ್ಮ ಹೆಸರನ್ನ ತಪ್ಪಿಲ್ದಂಗೆ ಹೇಳು.
ನೀವು ಹಿಂಗೆಲ್ಲ ಅಮ್ಮ ಅವ್ರಿಗೆ ಅವಮಾನ ಮಾಡಂಗಿಲ್ಲ ನೋಡ್ರಿ. ಮಾಡಲಿ ಬಿಡಿ ಶಾಸ್ತ್ರಿಗಳೇ, ಮಾಡಲಿ. ಅತ್ತಿ ಹೆಸರು ಹೇಳಿ ನೀನು. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು ಅಷ್ಟೇ. ಜಲಜಾಂಬೆ, ನಾಗಾಂಬೆ, ತ್ರಿಪುರಾಂಬೆ, ಕೆಂಪಾಂಬೆ, ರುದ್ರಾಂಬೆ. ನೋಡ್ರಿ ಎಷ್ಟು ಸರಿಯಾಗಿ ತಪ್ಪಿಲ್ದಂಗೆ ಹೇಳಿದ್ವಿ. ಅತ್ತಿ ಅಂದ್ರೆ ನಮ್ಮ ಅತ್ತಿ. ತಿರುಮಲಾಂಬೆ, ಜಗದಾಂಬೆ, ಲಕುಮಾಂಬೆ, ಚೆನ್ನಂಬೆ ಮತ್ತು ನಾನು ಚೆಲುವಾಂಬೆ. ಗೊತ್ತಾಯ್ತಾ? ನನ್ನಂಥ ತಲೆ ಇರೋ ಅರಮನೆ ಮಂತ್ರಿಗ ಇವಾಗ ಹೇಳಿದ್ರಾಗ ಬರೀ ಅಂಬೆ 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 ಅಷ್ಟೇ ಗೊತ್ತಾಗಿತ್ತು. ಇನ್ನು ಈ ನೆನಪು ಕಳ್ಕೊಂಡಿರೋ ಮುದುಕಿಗೆ ಏನು ಗೊತ್ತಾಗ್ತದೆ? ಇಷ್ಟು ವರ್ಷ ಕಣ್ಣೆದ್ರಾಗಿರೋ ನಮ್ಮ ಹೆಸರೇ ನೆನಪಿಲ್ಲ, ಇನ್ನೂ ಕನ್ಸಾಗಿ ಕಂಡಿದ್ದ ಪೆಟ್ಟಿಗೆ ಸಿಕ್ಕಂಗೆ. ಅಕ್ಕ ನಡ್ರಿ, ನಾವು ಹಿಂಗ ಸಾಯ್ತೀವಿ, ನಡ್ರಿ. ನನಗೆ ಮತ್ತೆ ಆ ಕನಸು ಬೀಳುತ್ತೆ, ಆ ಪೆಟ್ಟಿಗೆ ಎಲ್ಲೈತೆ ಅಂತ ಗೊತ್ತಾಗುತ್ತೆ. ಗೊತ್ತಾಗದೇ ಇದ್ರು ಒಂದು ಯಾಗ ಮಾಡಿಸಿದ್ರೆ ಅಷ್ಟೇ ಸಾಕು, ಅದ್ರ ವಾಸನೆ ಸಿಕ್ಕೇ ಸಿಕ್ಕೈತಿ. ಮತ್ತೇನೇನು ಆಯ್ತಲ್ಲ, ಪೆಟ್ಟಿಗೆ ಸಿಕ್ಕೇ ಸಿಗುತ್ತೆ. ಒಬ್ಬರಿಗೆ ಚೊಂಬು ಹಿಡಿಸಿದ್ರಿ, ಇನ್ನೊಬ್ರಿಗೆ ಪೆಟ್ಟಿಗೆ ಹಿಡಿಸಿದ್ರೆ, ಈ ಸೊಸೆಯರು ಏನಾದ್ರು ದಡ್ಡರಾಗ್ಬಿಟ್ಟಿದ್ರೆ ಅದು ಏನೇನು ಹಿಡಿಸ್ತಿದ್ರೋ ಶಾಸ್ತ್ರಿಗಳೇ. ಆಕೆ ಮಾತೇನು ಕೇಳ್ತೀರಿ? ಆ ಮಾತಿರೇ ಶಾಸ್ತ್ರಿಗಳೇ, ನಡೀರಿ. ಆ ಜಟಾಯು ಕುದುರೆ ಎಡು ಬಿದ್ದಿದ್ದು ಇದೇ ದಿಬ್ಬ ಅಂತ ಮಾತಾಡ್ತಾರಲ್ಲ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋದರೆ ಕನಸು ನೆನಪಿಗೆ ಬರ್ಬೋದು. ನೆನಪಾದರೆ ಆ ಪೆಟ್ಟಿಗೆನ ಹಾಗೆ ತಂದ್ರು ಆತು. ಅವ ಕಾಟಯ್ಯರು ಬರಲಿ, ಪಕ್ಕದ ಪಾಳೆಗಾರರ ಮನೆಗೆ ಹೋಗ್ಯಾರ, ಇನ್ನೇನು ಬಂದೇ ಬಿಡ್ತಾರ. ಅವ ಅಲ್ಲಿಗೆ ಯಾಕೆ ಹೋದ? ಅದು ಅರಮನೆ ನಡ್ಸಾಕ ಸಾಲ ಇಸ್ಕೊಂಬರಾಕ ಅಂದರು. ಥೂ, ಸಾಲ ಮಾಡಕ್ಕೆ ನಿಂತ್ನ? ಓ ಕಾಟ್ಯ, ಎಂಥ ಕುಲದಲ್ಲಿ ಎಂಥಾನು ಹುಟ್ಟುಬಿಟ್ಟಿಯೋ, ವಂಶಕ್ಕೆ ಕಳಂಕ. ಅತ್ತಿ ಅವ್ರನ್ನ ಬೈಬೇಡ ನೋಡು, ನಾನು ಸುಮ್ಮನಿರಲ್ಲ. ಬಬ್ಬಬ್ಬಬ್ಬ, ನಿನಗಿರೋಷ್ಟು ಪೌರುಷ ಅವನಿಗಿಲ್ಲಲೇ ಯವ್ವ. ಮನಿ ನಡ್ಸಕ್ಕ ಸಾಲ ಮಾಡಿದ್ರೆ ತಪ್ಪೇನು? ತಪ್ಪಲ್ಲ ಯವ್ವ. ಶಾಸ್ತ್ರಿಗಳೇ, ನೀವು ಬರ್ತೀರಾ ಇಲ್ಲ ನಾನು ಒಬ್ಬಾಕೆ ಹೋಗ್ಲಾ? ಅವ ಸಂಪತ್ತಿಗಾಗಿ ನಿಮ್ಮನ್ನು ಅವು ಅಂತ ಕರೆಯೋದು ಅಲ್ಲ ಕಣ್ರವ್ವ. ನೀವು ಹಾಕಿರೋ ಅನ್ನದ ಋಣ ನನ್ನ ಮೈಯಾಗ ಹರಿತೈತಿ. ನಡೀರವ್ವ, ನೀವೆಲ್ಲಿ ಹೋಗ್ತೀರ ಅಲ್ಲಿ ನಾವು ಬರ್ತೀವಿ. ಹೌದವ? ಹ್ಞೂ. ಯವ್ವ, ನನಗೇನೋ ಇದು ಹುಚ್ಚ ಅನಿಸ್ತತವೋ. ಅನ್ಸದೇನು, ಹುಚ್ಚೆ.
ಬೇವಿನ ಮರದವ. ನಿನಗೆ ಗೊತ್ತೈತೆ, ಹಿಂಗೆ ಬೆಳೆದು ನಿಂತಿರೋ ಮರಗಳೇ ದೇವರು ಅಂತ ನಂಬಿರಾಕಿ ನಾನು. ನಿನಗೂ ನನ್ನ ಕಷ್ಟ ಕಾಣಿಸ್ವಲ್ದೇನವ? ನಾನೇನ ತಪ್ಪು ಮಾಡಿದರೆ ಶಿಕ್ಷೆ ಕೊಡೋದ್ರಾಗೆ ನ್ಯಾಯ ಐತೆ. ಏನೋ ಮಾಡ್ಲಾರ್ದಂಗ ಇಷ್ಟರ ಮಟ್ಟಿಗೆ ಕಷ್ಟ ಯಾಕೆ ಪಡಬೇಕು ನಾನು? ನಾನೇನ ತಪ್ಪು ಮಾಡಿದ್ರೆ ನನಗೆ ಗೊತ್ತಾಗ್ಸವ, ತಿತ್ಕೊಂಡು ಸರಿದಾರಿಯಾಗಿ ನಡಿತೀನಿ. ಅವ್ವ, ನನ್ನ ಹಣೆ ಬರನ ಹಿಂಗಾಯ್ತಲ್ಲವ. ಮಾತು ಮಾತಿಗೂ ದೇವ್ರ ಹೆಸರು ತಗೊಂಡು ನೆನೆಸ್ತೀನಿ. ಆ ನಮ್ಮವ್ವ ಶಿವಶರಣೆ ಚೆನ್ನವನ್ನ, ಅವಳ ಹಾಡನ್ನು ನನ್ನ ರಕ್ತದಾಗ ಹರಿಸ್ಕೊಂಡು ಬೆಳಗ್ಗೆದ್ರೆ ಹಾಡ್ತೀನಿ. ಆದ್ರೆ ಆಕಿನ ಆಗಲಿ ಯಾರನ ಆಗಲಿ ನನ್ನ ಕೈ ಹಿಡಿತಿಲ್ಲ. ಚೋಟುದ್ದ ಇದ್ದಾಕಿ ನೀನು, ಆಕಾಶದುದ್ದ ಬೆಳೆದು ನೆರಳು ಕೊಡಂಗೆ ಹಾಗೆ. ನೂರಾರು ಪಕ್ಷಿಗಳು ನೀನು ಒಡ್ಲಾಗ ಗೂಡು ಕಟ್ಕೊಂಡವ. ದಣದು ಬಂದವರಿಗೆ ನೀನು ಬುಡ್ದಾಗ ತಣ್ಣಗಿಟ್ಟು ನೆಮ್ಮದಿ ಕೊಡ್ತಿ, ಆಸರೆ ಆಗ್ತಿ. ಅಯ್ಯೋ, ನಾನು ನಿನ್ನನ್ನು ಸಾಕಿ ಬೆಳೆಸ್ತೆ ಅಂತ ಆಡ್ಕನಕತ್ತಿಲ್ಲವ, ಹಂಗ್ಸಕತ್ತಿಲ್ಲ. ನನ್ನ ಉಪಕಾರ ನಿನಗೆ ನೆನಪಿದ್ರೆ, ನೀನು ಶರಣಾಗತ ರಕ್ಷಕಿನೇ ಆಗಿದ್ರೆ ನನ್ನ ಗಂಡನ ಕಾಪಾಡಬೇಕು ತಾಯಿ. ನಿನಗೆ ಗೊತ್ತೈತೆ, ಎಂಥ ಕೆಲಸನ ಆಗಲಿ ತೊಂದರೆನೇ ಆಗಲಿ ನನ್ನ ಕೈಯಾಗ ಮಾಡೋದಾಗಿದ್ರೆ ತೀರೋದಾಗಿದ್ರೆ ನಾನು ಯಾವತ್ತೂ ಯಾವ ದೇವರನ್ನು ಬೇಡಾಕಿ ಅಲ್ಲ ಅಂತ. ದೇವರು ಮತ್ತು ಬಾಳೆವು ಅಷ್ಟು ಶಕ್ತಿ ಕೊಟ್ಟವ. ನನಗೆ ಮೀರಿದ್ದು ನನ್ನ ಕೈಯಾಗ ಆಗದದ್ದು ಕೊಟ್ಟು ಪರೀಕ್ಷೆ ಮಾಡಿದ್ರೆ ನ್ಯಾಯನವ್ವ? ನನ್ನ ಕೈ ಮುಗ್ದು ಬೇಡ್ಕನಕತ್ತೀನಿ ನಾ ಸೋತೀನಿ ಅಂತ. ಆದರೂ ನೀವ್ಯಾರು ಆ ಸಾಂಬವಿನ ಓಡಿಸಿ ನನ್ನ ಗಂಡನ ನನಗೆ ಕೊಡ್ಸವಲ್ರಿ. ಕೂಸ್ ನನ್ನ ತಾತ ನನ್ನ ಗಂಡ, ಆತನ ಕುನ್ನಿ ಮಾಡಿ ಎಲ್ಲಿಗೋ ಓಡಿಸಿ ಮೈಯಾಗ ಬಂದು ಕುಂತಾಳಂತ ಆ ಸಾಂಬವಿ. ನನ್ನ ಕಣ್ಣೀರು ಕಂಡು ಕರಗ್ತಿಲ್ಲವ. ಗಂಡನಿಗೋಸ್ಕರ ಕಷ್ಟಪಡ್ತಿರೋದು ನೋಡಿರು ಒಂದು ಹೆಣ್ಣು ದೇವರು ಕರಗ್ತಿಲ್ಲ ಅಂತಂದ್ರೆ ಇದು ಯಾವ ನ್ಯಾಯನವ? ನಾನು ಎಲ್ಲಿಗೆ ಹೋಗ್ಲವ? ಮತ್ತು ಮಾತೆತ್ತಿದ್ರೆ ನಾನು ಸಾಂಬವಿ ಅದೀನಿ, ಆದಿಶಕ್ತಿ ಅದೀನಿ ಅಂತಾಳ. ನನಗೆ ಯಾಕೋ ಅದು ಸುಳ್ಳು ಅನಿಸ್ತದೆ. ಸುಳ್ಳನಾಗ್ಲಿ ಏನನ ಆಗಲಿ ನನಗೆ ಯಾಕವ್ವ? ನನಗೆ ನನ್ನ ಗಂಡ ಬೇಕು, ನೀನಾನ ಕೊಡ್ಸವ. ನನ್ನ ಗಂಡನಿಂದ ದೂರ ಉಳ್ಕೊಂಡು ಭಾಳ ದಿನ ಉಳಿಯಂಗಿಲ್ಲವ ನಾನು. ನನ್ನನ್ನು ಕರ್ಕಣಕ್ಕ ಯಮರಾಜ ಹಿಂಗೆಲ್ಲ ಮಾಡ್ಸಕತ್ತನ, ಅದನ್ನಾದ್ರೂ ನಂಗೆ ಗೊತ್ತಾಗಂಗೆ ಮಾಡವ. ಇಲ್ಲೇ ನೀನು ಬುಡ್ದಾಗ ನಾನು ಉಸಿರು ಬಿಟ್ಬಿಡ್ತೀನಿ. ಹೇಳವ. ದೇವ್ರೆ, ಏನಿದು ನಿನ್ನ ಆಟ? ಯಾಕೆ ನಾನು ಬೆಳೆಸ್ದಾಕಿಗೆ ಇಷ್ಟು ಕಷ್ಟ ಕೊಡಕತ್ತಿ? ನನ್ನ ತಾಯಿ ಈಕಿ ಜಗಳೂರವ್ವ, ನನ್ನಂಥ ಮಕ್ಕಳು ಈಕೆಗೆ ಸಾವಿರಾರು. ಇಡೀ ಕುದುರೆಡೆ ಊರಿಗೆ ಹಸಿರಿಂದ ಉಸಿರು ತುಂಬಿಸ್ತಿರಾಕಿ ಜಗಳೂರವ್ವ. ಸಿಟ್ಟಿಯಾಕಿಕ್ಕಿ ಮೇಲೆ ನನಗಾನ ಹೇಳು. ತಾಯಿ ಕಣ್ಣೀರನ್ನು ನೋಡ್ಕೊಂಡು ಸುಮ್ಕಿರ ಮಕ್ಕಳು ಇದ್ರೂ ಒಂದೇ, ಇಲ್ಲ ಅಂದರೂ ಒಂದೇ. ನಾನಂತರೂ ರಣಗೇಡಿ ಆಗಂಗಿಲ್ಲ. ನಮ್ಮವ್ವ ಜಗಳೂರವನ ನೋವನ್ನು ನಾನೇ ಕಳಿತೀನಿ. ಓ ನನ್ನ ಬೇರೆ,
ಇವಾಗೇನಿಲ್ದಾಗ ಹರ್ಕೊಂಡು ಹೋಗು. ಓಬಯ್ಯನ ಮನೆಗೆ ಹೋಗಿ ನೋಡು, ಅಲ್ಲಿರೋದು ಸಾಂಬವಿ ತಾಯಿನ ಇಲ್ಲ ಸುಳ್ಳಿನ ಅಂತ. ಅಲ್ಲಿರೋದು ಸಾಂಬವಿ ತಾಯಿನೇ ಆಗಿದ್ರೆ ಆ ಆದಿಶಕ್ತಿ ಕಾಲಿಗೆ ಬಿದ್ದು ಕೇಳ್ಕ. ಜಗಳೂರವನ್ನ ಅಳಿಸ್ಬ್ಯಾಡವ್ವ, ಆಕೆ ಗಂಡ ಓಬಯ್ಯನ್ನ ತಿರುಗಿ ಆಕೆಗೆ ಕೊಟ್ಬಿಡು ಅಂತ ಕೇಳ್ಕ. ಬೇವಿನ ಮರ, ನೀನ್ ಯಾಕೆ ಬಂದಿ? ಅವ್ವ, ನಿಜವಾಗ್ಲೂ ನೀನೇ ಏನವ್ವ? ನಮ್ಮವ್ವ ಸಾಂಬವಿ ಅಟ್ಬಿದ್ದೆ ನಿನಗೆ. ನೀನೇನಾನ ಆ ಜಗಳೂರಿನ ವಹಿಸ್ಕೊಂಡು ಮಾತಾಡಕ್ ಬಂದಿದ್ರೆ ಬಂದ ದಾರ್ಯಾಗ ತಿರುಗಿ ಹೋಗ್ಬಿಡು. ಇಲ್ಲ ಅಂದ್ರ ಇಲ್ಲೇ ನಿನ್ನ ಸುಟ್ಟು ಹಾಕಿಬಿಡ್ತೇನೆ. ಅವ್ವ, ತಾಯಿ ನೀನು ಸುಡ ಮಾತಾಡಬಾರ್ದು. ನನ್ನ ಮಾತನ್ನ ದೊಡ್ಡ ಮನ್ಸು ಮಾಡ್ಕೊಂಡು ಕೇಳವ. ನೀನು ಏನಾನ ಹೇಳೋ, ನಾನು ನನ್ನ ಮನಸ್ಸಿಗೆ ಬಂದದ್ದನ್ನ ಮಾಡೋದು ಅಷ್ಟ. ಅಷ್ಟೇ ಮಾಡವ. ಅವ್ವ, ಜಗಳೂರವ್ವ ಜೀವ ತೆಗೆದು ನಮ್ಮನ್ನ ಬೆಳೆಸಾಳ. 3 ಹೊತ್ತು ದೇವ್ರನ್ನ ನೆನೆಯಾಕಿ. ಆಕೆ ಯಾವತ್ತು ಯಾರಿಗೂ ಒಂದೂ ಬೇಡಿಕೆ ಇಟ್ಟಾಕಿ ಅಲ್ಲ. ಆದ್ರಿವತ್ತು ತನ್ನ ಯಜಮಾನನ ಬೇಡಕತ್ತಾಳ. ಆಕೆ ಋಣ ನನ್ನ ಮ್ಯಾಲ ಐತಿ. ನಾನಿರದ ಆಕೆಯಿಂದ. ಸುಮ್ಮನೆ ಮಾತು ಬೆಳೆಸ್ಬೇಡ. ಹೇಳ್ಬೇಕಂತಿರೋದನ್ನ ನೇರ ನೇರ ಹೇಳು. ತಾಯಿ ಸಾಂಬವಿ, ನಿನ್ನ ಹಾಗೆ ಜಗಳೂರವನು ಕೂಡ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡವ. ಅಷ್ಟೇ. ಹೆಣ್ಣಾಗಿದ್ರೇನು? ಹೆಣ್ಣಾಗಿರೋರು ಪಾಪ ಮಾಡಂಗಿಲ್ಲೇನು? ಜಗಳೂರಿ ವಾದ ಜನ್ಮದಾಗ ಪಾಪ ಮಾಡ್ಯಾಳ. ಅಲ್ಲವ, ಯಾವುದೋ ಜನ್ಮದಾಗ ಪಾಪ ಮಾಡಿದ್ರೆ ಈ ಜನ್ಮದಾಗ ಯಾಕೆ ಆಳ್ಬೇಕಾಕಿ? ಅವಾಗಿಂದ ಅವಾಗೇ ತೀರಿಸ್ಕೋಬೇಕಲ್ಲ ನೀನು. ನನಗೆ ನನ್ನ ಕೆಲಸನ ಹೇಳಕ್ ಬರಬೇಡ. ಅಷ್ಟೇ ಅಲ್ಲ, ಆಕಿ ಹೆಣ್ಣಾಗಿದ್ರು ಕುಂತ್ರು ನಿಂತ್ರ ಆ ಗಂಡು ದೇವರು ಜಗಳೂರಪ್ಪನ್ನ ನೆನಿತಾಳ. ಹೆಣ್ಣಾದಾಕಿ ಹೆಣ್ಣು ದೇವರಾಗಿರೋ ನನ್ನ ಒಂದು ಗಳಿಗೆ ಆದರೂ ನೆನೆಯಂಗಿಲ್ಲೇನ? ನಾನು ಆಕಿ ಮತ್ತೆ ಆಕಿ ಅಂತ ಹೆಣ್ಣು ಮಕ್ಳಿಗ ಬುದ್ಧಿ ಕಲಿಸ್ಬೇಕಂತಾನೆ ಆಕಿ ಗಂಡನ ದೇಹದಾಗ ವಸ್ತಿ ಮಾಡಿರೋದು. ಅಷ್ಟೇನಾ? ಅಲ್ಲವ, ಇದೇನು ಸಣ್ಣ ಹುಡುಗ್ರಂಗೆ ಮಾತಾಡಕತ್ತಿ? ನೋಡ್ತಿರೋ, ನಾನು ಎಂತೆಂಥ ಆಟ ಆಡಿಸ್ತೀನಿ, ಎಂತೆಂಥ ಪರೀಕ್ಷೆ ಮಾಡ್ತೀನಿ ಅಂತ. ಆಕಿ ಎಲ್ಲದರಾಗೂ ಗೆದ್ದ ಮ್ಯಾಗೆ ಆಕಿಗೆ ಸುಖ ಶಾಂತಿ ಎಲ್ಲ. ಅಲ್ಲಿ ಮಠ ಆಕಿಗೆ ನರಕ. ಆಕಿ ಬಿಸಿಲಾಗಿದ್ದು ಸುಡಬೇಕು. ಹೋಗಿ ಮರಕ್ಕೆ ಹೇಳು, ಸಾಂಬವಿನ ಎದುರಾಕಂಡು ಅಕ್ಕಿಗೆ ನೆರಳು ಕೊಡಬೇಡ ಅಂತ. ಅವ್ವ, ನಿನಗ ಜಗಳೂರವನ್ ನಿಜ ಸಂಗತಿ ತಿಳಿದಂಗಿಲ್ಲ. ಆಕೆ ಕರುಣೆನೇ ತುಂಬಿಕೊಂಡಿರೋ ಹೆಣ್ಮಗಳು. ಆಕೆ ಕರುಳಿಂದ ಆಕಾಶ ಮುಟ್ಬೋದು. ಆಕೆ ಎದೆಯಾಗ ಬ್ರಹ್ಮಾಂಡ ತೂಕದ ಹೃದಯ ಐತಿ. ದುಃಖ ಮಾಡೋರು ಕಣ್ಣೀರು ಒರೆಸ್ತಾಳ. ನೊಂದೋರ್ ಹೆಗ್ಲು ಕೊಡ್ತಾಳ. ಬಗ್ಲಿಗೆ ಬಗ್ಲು ಕೊಡ್ತಾಳ. ನಾನು ನನ್ನಂಥ 100 ಮರಗಳು ಜೀವಂತ ಇರೋದು ಆಕೆಯಿಂದಾನೆ. ಆಕೆ ಇರೋದ್ರಿಂದ ನಾನು ಒಂದು ದಿವಸನೂ ಬಾಯಾರಿಲ್ಲ. ಆಕೆ ಇರಲಿಲ್ಲ ಅಂದಿದ್ರೆ ನಾವು ಸರ್ವನಾಶ ಆಗೋಗ್ತಿದ್ವಿ. ಆಕೆನ ನೀನು ಬಲ್ಗಣ್ಣಿಂದ ನೋಡ್ಬೇಕವ್ವ. ವೃಕ್ಷೋ ರಕ್ಷತಿ ರಕ್ಷಿತಃ ಅನ್ನೋ ಧರ್ಮ ಕರ್ಮದ ಒಂದು ಮಾತೈತಿ. ಅದೇ ನಮ್ಮನ್ನು ಇಲ್ಲಿ ಮಠ ಬರಂಗೆ ಮಾಡಿದ್ದು.
ಜಗಳೂರವನಂಥ ಹೆಣ್ಮಗಳನ್ನ ಕಾಯೋದು ಆಕೆನ ನಕ್ಕಂತ ಇಡೋದು ನಿನ್ನ ಧರ್ಮ ಅಲ್ವೇನವ? ಧರ್ಮಕ್ಕಿರೋ ದೇವತೆ ರೂಪ ನೀನು. ನಿನಗೆ ಹೇಳಷ್ಟು ದೊಡ್ಡಾಕಿ ನಾನಲ್ಲವ. ನೀನಂದಿದ್ನ ಆ ಬೇವಿನ ಮರಕ್ಕೆ ಹೇಳ್ತೀನಿ. ಆಕಿ ತನ್ನ ಸುತ್ತಲೂ ಇರೋ ಮರಗಳಿಗೆ ಈ ಸುದ್ದಿ ಮುಟ್ಟಿಸ್ತಾಳ. ಜಗದಾಂಬೆ ನೀನು ಕರುಣೆ ಇಲ್ದಾಕಿ ಅಂತ ಮರಗಿಡಗಳು ಮಾತಾಡಂಗಾಗ್ಬಾರ್ದವ್ವ. ಏನೇ ಹೆದರ್ಸ್ತೀಯ ನನ್ನ? ಲೋಕಾನೇ ಹಡ್ದಾಕಿನ ಹೆದರ್ಸಾಕಿ ಯಾರಿಗಾಗ್ತದವ? ಆದರೆ ಹಡ್ದಾಕಿನ ಆಡ್ಕೊಂಬೋದು ಅನ್ನೋದನ್ನ ಹೇಳಕತ್ತೀನಷ್ಟೆ. ಗೊತ್ತೈತೆ ಯಾರ್ಯಾರು ಏನೇನು ನಡ್ಸಕ್ಕೆ ಹತ್ತೀರಿ ನನ್ನ ಬೆನ್ನ ಹಿಂದೆ ಅಂತ ಗೊತ್ತೈತೆ. ಮೈಯೆಲ್ಲ ಕಣ್ಣೀರಾಕಿಗೆ ಇದೆಲ್ಲ ಗೊತ್ತಿರ್ಬೇಕಲ್ಲವ? ಸುಮ್ಮನೆ ಹೊಂಟು ಬಿಡ ಇಲ್ಲಿಂದ, ಹೊಂಡು. ಏನೇ ಜಗಳೂರಿ, ಏನು ಮಂಕ್ ಮಾಡಿಯೇ ಮಾಟಗಾತಿ? ನಿನ್ನ ವಯಸ್ಕೊಂಡು ಇಡೀ ಲೋಕನೇ ಬರಂಗೈತಲ್ಲೇ. ಕಳಿಸು. ಇನ್ನು ಯಾರ್ಯಾರು ಬಂದು ಏನೇನು ಹೇಳ್ತಾರ ನಾನು ಕೇಳೇ ಬಿಡ್ತೀನಿ. ನಿನ್ನ ಕಂತಿ ಪುರಾಣ ದೇವಿ ಮುಂದೆ ಕೂಸಿನ ಗುಣಗಾನ. ನಡೀಲಿ ಜಗಳೂರಿ, ನನ್ನ ಆಟ ತೋರಿಸ್ತೀನಿ. ಕೂಳರ ರಾಜ್ಯ ತಲಿಯ ಎತ್ಯದ, ಹಾಲ ನೀಡುವ ಮಲಿಯು ಬದ್ಯದ, ಒಳಿತು ಕೆಡುಕಿನ ನಿತ್ಯ ಕದನದಿ ತಲಿಗೆ ಬುಡವೇನೆ ತಿರುಗಿ ಬಿದ್ದದ. ಸಾವಿಲ್ಲಿ ತೂಗಿವುದು ಬದುಕಿನ ಕೊಟ್ಟಿಲ, ಕಲಿಸವರಿ ತುಟಿಗಿಟ್ಟು ನಂಜಿನ ಪಟ್ಟಲ. ಬಿಗುಮಾನ ಬಡಿವಾರ ಬರಿ ಸತ್ಯ ಮಿಕ್ಕಿದಾಗ ಕಥಿಸುತ್ತ ಗತ ಕಾಲ ಕಥೆಯ.